ಗರ್ಕೆ ಮಡಿಕೆ ಅಂತ ತುಂಬಾ ತಲೆ ಕೆಡ್ಸ್ಕೊತಾ ಇದ್ದಾರೆ ಒಳಗಡೆ. ಈ ವೆಂಕಟ್ರಾವ್ ಇರ್ಬೇಕಾದ್ರೆ ಯಾಕೆ ಹಿಂಗೆ? ನಾನೇನಾದ್ರು ಮಾಡ್ತೀನಿ. ಗರಿಕೆ ಮಡಿಕೆ. ಗರಿಕೆ, ಇವಾಗ ಮಡಿಕೆ. ಅದೇ ಇವಾಗ ಇದು ಎಣ್ಣೆ ಮಡಿಕೆ ಆಗೋಯ್ತಲ್ಲ, ನಮಗ್ ಬೇಕಾಗಿರೋದು ಖಾಲಿ ಅಲ್ವಾ? ಈ ಎಣ್ಣೆ ಭಾವನವ್ರಿಗೆ ಆಗಲ್ಲ, ನಾವೇ ಹಾಕ್ಬಿಡೋಣ. ಲೇ ವೆಂಕಟ್ರಾವ್, ನೀನ್ ತುಂಬಾ ಅದೃಷ್ಟವಂತ ಕಣೋ. ಅಬ್ಬಬ್ಬಬ್ಬ, ಇದ್ರ ರುಚಿ ಈ ಪ್ರಪಂಚದಲ್ಲಿ ಯಾವುದಕ್ಕೂ ಬರಲ್ಲ. ಅದು ಇವರಿಗೆ ಜನ್ಮದಲ್ಲಿ ಅರ್ಥ ಆಗಲ್ಲ. ಇವಾಗ ಗರಿಕೆ ಮಡಿಕೆ ಸರಿ ಹೋಯ್ತು. ಗರಿಕೆ ಮಡಿಕೆನ ತಗೊಂಡ್ ಬರ್ತಾ ಇದೀನಿ ಭಾವನವ್ರೇ, ತಗೊಂಡ್ ಬರ್ತಾ ಇದ್ದೀನಿ. ಹಲೋ ಆದ್ಯ. ಹೇಳು ಆದಿತ್ಯ. ಹೇಳ್ಬೇಕಾಗಿರೋದು ನೀನೇ ಆದ್ಯ, ಸ್ಟೆಪ್ ತಗೋಬೇಕಾಗಿರೋದು ನೀನೇ. ಅಪ್ಪ ಹೇಳ್ದ ಹಾಗೆ ನಿನ್ಗೀಗ ನಮ್ ಜೊತೆ ಅಮೆರಿಕಾಗ್ ಬರೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ನಾಳೆ ಯಾವ್ದಾದ್ರು ದೇವಸ್ಥಾನದಲ್ಲಿ ನೀನ್ ಅನ್ಕೊಂಡ್ ಹಾಗೆ ನಿಮ್ ಮನೆಯವ್ರ ಮುಂದೆನೆ ಮದ್ವೆ ಆಗೋಣ. ಮದ್ವೆ ಆದ್ಮೇಲೆ ಅಮೆರಿಕಾಗ್ ಹೊರಟೋಗೋಣ. ಓಕೆನಾ ಆದ್ಯ? ಎಷ್ಟು ಸಲ ಹೇಳಿದ್ರು ಪದೇ ಪದೇ ಮದ್ವೆ ಅಂತ ಹಿಂಸೆ ಕೊಡ್ತಿದ್ಯಲ್ಲ ಆದಿತ್ಯ. ಹೇಳಿದ್ನಲ್ಲ, ನಾನ್ ಮದ್ವೆ ಮಾಡ್ಕೋಬೇಕು ಅಂದ್ರು, ಅಮೆರಿಕಾಗ್ ಬರ್ಬೇಕು ಅಂದ್ರು ಮೊದ್ಲು ನನ್ಗೆ ನಮ್ಮಪ್ಪನ ಬಗ್ಗೆ ಗೊತ್ತಾಗ್ಬೇಕು. ಅಲ್ಲಿವರೆಗೂ ನನ್ನ ಹತ್ರ ಈ ಟಾಪಿಕ್ ಬಗ್ಗೆ ಮಾತಾಡ್ಬೇಡ. ಆದ್ಯ, ಆದಿತ್ಯ, ಆದ್ಯ ಏನ್ ಹೇಳಿದ್ಲೋ? ಆಗೇನ್ ಹೇಳಿದ್ಲೋ ಈಗ್ಲೂ ಅದನ್ನೇ ಹೇಳ್ತಿದ್ದಾಳೆ. ಅವ್ರ ಅಪ್ಪನ ವಿಷಯ ಗೊತ್ತಾಗೋವರೆಗೂ ಮದುವೆ ಬಗ್ಗೆ ಮಾತಾಡ್ಲೇಬೇಡ ಅಂತ ಫೋನ್ ಇಟ್ಬಿಟ್ಲು. ಅಪ್ಪ ಅಪ್ಪ ಅಪ್ಪ, ಅಪ್ಪನ ಹುಚ್ಚಿಡ್ದಿದ್ಯಲ್ಲ ಅವಳಿಗೆ. ಅವ್ರಮ್ಮ ಸತ್ತು ಹೋಗಿದ್ದಾರೆ. ಅವಳಿಗಂತ ಇರೋದು ಅವ್ರಪ್ಪ. ಈಗ ಅವ್ರಪ್ಪ ನೀರಿಗೆ ಬಿದ್ದು ಹೋಗಿದ್ದಾರೆ. ಅವ್ರು ಬದುಕಿದಾರೋ ಇಲ್ವೋ ಅನ್ನೋ ನೋವಲ್ಲಿದ್ದಾಳೆ. ಯಾವ ಹೆಣ್ಮಗು ಆದ್ರೂ ಹೀಗೆ ಇರ್ತಾಳೆ ರೀ. ಬದುಕಿದಾನೋ ಇದಾನೋ ಅಲ್ಲ, ಅವನ್ ಯಾವಾಗ್ಲೋ ಮೇಲಕ್ ಹೋದ. ಆ ಕಿಶೋರ್ ಡೆಡ್ ಬಾಡಿ ಸಿಕ್ಕಿದ್ರೆ ಅವನ್ ಸತ್ತಿದಾನೆ ಅನ್ನೋ ಕ್ಲಾರಿಟಿ ಆದ್ಯಂಗ್ ಸಿಕ್ತಿತ್ತು. ಆ ಸೀನು ಮೇಲೆ ಕೇಸ್ ಬೀಳ್ತಿತ್ತು. ಇಷ್ಟೊತ್ತಿಗಾಗ್ಲೇ ಆದ್ಯ ಅಮೆರಿಕಾಗ್ ಬರ್ತೀನಿ ಅಂತಿದ್ಲು. ಅವನ್ನ ನಾವು ಹೇಗೋ ಸಾಯಿಸ್ಬಿಟ್ವಿ, ಆದ್ರೆ ನಮ್ ಪ್ಲಾನ್ ನ ಸಕ್ಸಸ್ ಮಾಡಕ್ ಆಗ್ತಾ ಇಲ್ಲ. ಮತ್ತೀಗ ಏನ್ ಮಾಡೋ ಡ್ಯಾಡ್? ಏನ್ ಮಾಡೋದು ಅಂತ ಹೇಳಿ ಭಯ ಪಡ್ತಿದ್ಯಲ್ಲೋ? ಭಯ ಪಡ್ಬೇಡ. ಪದ್ಮಾ, ಯಾಕೆ ಹಾಗೆ ಯೋಚನೆಲಿದ್ಯಾ? ಸಂತೋಷವಾಗಿರು.
ಶಿವರಾಜು ಬಾ. ಬೇಗ ದೃಷ್ಟಿ ತೆಗಿರಿ, ಮಂಗಳ ಸ್ನಾನ ಮಾಡಿಸ್ಬೇಕು. ರಾಜಿ, ಏನ್ ಮಾಡ್ತಿದ್ಯಾ? ದೃಷ್ಟಿ ತಟ್ಟೆನ ಯಾಕಾಗ್ ತಳ್ಬಿಟ್ಟೆ? ಮದ್ವೆ ನಿಲ್ಸೋದಕ್ಕೆ ದಾರಿ ಕಾಣಿಸ್ತಿಲ್ವಲ್ಲ, ಅದಕ್ಕೆ. ಕಡೆ ಪಕ್ಷ ದೃಷ್ಟಿಗಿಟ್ಟಿರೋ ನೀರಾದ್ರೂ ಚೆಲ್ಲಿದ್ರೆ ಆ ದೃಷ್ಟಿ ನನ್ ಮೇಲ್ ಬಿದ್ದು ಮದ್ವೆ ನಿಂತು ಹೋಗುತ್ತೇನೋ ಅನ್ನೋ ಆಸೆ ಅಷ್ಟೆ. ಚಿಕ್ಕಮ್ಮ, ದೃಷ್ಟಿಗಿಟ್ಟಿದ ತಟ್ಟೆಲಿ ನೀರು ಕೆಳಗ್ ಬಿದ್ದೋಯ್ತು. ಏನೂ ಪರವಾಗಿಲ್ಲ ಬಿಡು, ಮತ್ತೆ ಹಚ್ಚು.